ಹೋಗೈತು ಏನು ಮಾಡಾಕತ್ತೈತು ಈಗ ನಮ್ಮಪ್ಪ ಬಂದು ಕೇಳಿದ್ರ ನಾ ಏನಂತ ಹೇಳ್ಬೇಕು ಇದು ಎಲ್ಲ ಬಾಹುಬಲಿ ಬಾಹುಬಲಿ ಇದು ಏನು ಕಳ್ಕೊಂಡಿ ಚಂದ್ರಿನಿ ಹುಡ್ಕಾಕತ್ತಿ ಹಂಗ್ಯಾಕ ಜಬರಿ ಏನ್ ಹೇಳಲಿ ಸುಂದ್ರಿ ಕೆಳಗಿನ ಚಿಂತಿ ನಿನಗೈತೈತಿ ರೈತನ ಮಗ ನಾ ಸೌಟಗಿ ಹುಡುಗ ನಾ ರೈತನ ಮಗ ಸೌಟಗಿ ಹುಡುಗ ರೈತನ ಮಗ ಹಳ್ಳಿ ಹುಡುಗ ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈಮಾಡಿ ಕೆಟ್ಟಾಗ ಕತ್ತಲರಾಗ ಪಾಲಾಗದಿ ನನ್ನ ಗೆಳತಿಯಾಗಿ ಬಂದ ಕರಿಯಮ್ಮನಿಯ ಹಿತ್ತಲದಾಗ ಬಾದಿಗೆಲ್ಲ ಅಣಕ ಮಾಡಿ ಬಂದನ ಬ್ಯಾಡ ಬಡತನ ನೋಡಿ ಅರಗಿನಿಂದ ಕಾಲ್ಕಬೇಕಾದುಡುಗ ನನ್ನುಳ್ಳ ಚೆಲುವ ನಿನ್ನ ಅಳಗ ಯಾರಿನ ಸರಜಾನ ಸುರಿದ ನಂದಿನಿಯ ಬರದೆ ಅರಮನೆಯ ಒತ್ತಾದ ಮ್ಯಾಗ ಒತ್ತಾದ ಬಡಿ ಬ್ಯಾಡ ಕಣ್ಣ ಬಿಡುದಿಲ್ಲ ನಿನ್ನ ಮುಂದೈತಿ ನನಗ ಗೊತ್ತ ಬಡಿ ಬ್ಯಾಡ ಕಣ್ಣ ಬಿಡುದಿಲ್ಲ ನಾನ ಎಂದ ನನಗ ಗೊತ್ತ ಯಾವ ಬಿಟ್ಟ ಹೋಗಲೆಂಗ ಬಿಟ್ಟ ಹೆಂಗಾರ ಬಾವನ್ನೇ ಕಾಪದು ಬಿಟ್ಟು ಕಾದ ಮ್ಯಾಲ ಕಾದ ನನ್ನ ಮುತ್ತ ಕೊಡಲೇನ ಬತ್ತ ಯಾವ ಬಿಟ್ಟ ಹೋಗಬ್ಯಾಡ ಬಿಟ್ಟ ಹೆಂಗಾರ ಬಾವನ್ನೇ ಸೌಟಿಗೆ ಬಿಟ್ಟ ಸಿಗಿಲ್ಲ ಹುಡುಗರ ನಿನ್ನೆಂದ ಅಂತಂದ್ರ ತಂಡ್ಯಾಗ ಹರಿದು ಹೋಗಿದ್ದು ಕಪ್ಪಿರ್ಲಿ ಕೆಂಪಿರ್ಲಿ ದಪ್ಪಿರ್ಲಿ ತೆಳಗಿರ್ಲಿ ಅದಕ್ಕೆತ್ತ ಹೋಗಿದ್ದು ನನ್ನ ಬಾಳ 6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ ಕಣ್ಣಲ್ಲಿ ಕರಿತ ನಮ್ಮ ಬಾ ನುಡಿಯಲ್ಲಿ
ಗಲದ ಪೋರಿ ಮಸ್ತ್ ಐತಿ ನಾಟಕ ಪೀಸ ಪ್ರೀತಿ ಮಾಡಬಾರದು ಮಾಡಿದರೆ ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನಾನು ಯಾರಿಗೆ ನನ್ನ ತಲೆ ನಿನ್ನ ಗ್ಯಾರೇಜಿನ್ಯಾಗ ಬಿಡ್ತೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡ್ತೇನ ಗಾಡಿ ಒಳಗ ಹೋಗು ನಡಿ ಜಾತಿ ಸಂಚಾರ ಹೋಗು ನಡಿ ಬಲಿವೆ ಸಂಚಾರ ಒಬ್ಬ ಗಾಡಿ ಮುಲ್ಲ ನಂಗೆ ವಯಸ್ಸಿಲ್ಲ ಎಲ್ಲೋಗು ಎಲ್ಲಂತೆ ಇದೇ ಮಾಂತೇಶಪ್ಪನ ಗಾಡಿ ನೋಡೋದೈತಾಳೆ ಮಾತೆ ಜನ ಬೇಡಪ್ಪ ಏ ಅವಂದ ಅದು ಗಾಡಿ ನೋಡ್ಬೇಕು ಈ ಅಜಿತನ ಗಾಡಿ ಹೋಗು ನಾನು ಅನ್ನ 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 ನಮ್ಮ ಅನ್ನ ಕೊಡೋಣ ಬೇಡ ಸಣ್ಣದಾಕಿದ ಗಾಡಿ ಹೋಗು ನೋಡಿ ಸ್ಟೇಜ್ ಗಾಡಿ ಕಲ್ ಮ್ಯಾಲ ಕಲ್ಲಿಟ್ಟ ಜಿಗ್ಗಿ ಗೆಳತೇನು ಜಾಗುವಂಗ ಮನ
ಗೆಳತಿ ಜೀವನದ ಗೊಂಬ್ಯಾರ ಲವ್ ಮಾಡಬೇಕು ಗೆಳತಿ ಜೀವನದ ಗೊಂಬ್ಯಾರ ಲವ್ ಅಂತ ತಿಳಿಯ ಗೆಳತಿ ಬಿಟ್ಟ ಹೋಗಬೇಡ ಗೆಳತಿ ಲವ್ ಅಂತ ತಿಳಿಯ ಗೆಳತಿ ಬಿಟ್ಟ ಹೋಗಬೇಡ ಗೆಳತಿ ಲವ್ ಮಾಡಬೇಕು ಜೀವನದ ಗೊಂಬ್ಯಾರ ಲವ್ ಮಾಡಬೇಕು ಜೀವನದ ಗೊಂಬ್ಯಾರ ಗೆಳತಾನ ಮರೆತು ಸುಜಾಗದಾರ ಪೋಣಿಸಿ ಹೊಲದಲ್ಲ ಎರಡು ಕಣ್ಣ ರೆಕ್ಕೆ ಸುಜಾಗದಾರ ಪೋಣಿಸಿ ಹೊಲದಲ್ಲ ಎರಡು ಕಣ್ಣ ರೆಕ್ಕೆ ಬಡಿಗೆ ಬಂದ ಗಂಗಾಡಿ ಮಾಡಿ ನನ್ನ ಮರದ ಕುಂತೆ ತೊಂದ್ರೆ ನನ್ನ ಮರದ ಕುಂತೆ ನಿನ್ನ ನೆನಪು ನನ್ನೊಳಗ ಸೇವಂತಿಯೇ ಸೇವಂತಿಯೇ ನನ್ನ ಅಲೆಯಲ್ಲಿ ಗಮ್ಮತ್ತಿಯೇ ನನ್ನ ಸುಂದರಿ ನನ್ನೆದೆ ಆಟ ಆಡಗಾಡನೆ ನಾನಿನ್ನ ಪ್ರೀತಿ ಅಳಗಿನಿಯ ಮಾವ ನನ್ನ ಪ್ರೀತಿ ನೀನು ಕೊಡಬ್ಯಾಡ ನೋವ ಹಿಡುಗುಲ್ಲ ಕೈ ಬಿಡ್ತೆ ನನ್ನ ಗೆಳತಿ ನಿನ್ನ ಮ್ಯಾಲ ಪ್ರೀತಿ ಹೆಚ್ಚಾಗೈತೆ ನಿನ್ನ ಮ್ಯಾಲ ಪ್ರೀತಿ ಹೆಚ್ಚಾಗೈತೆ ನನಸಲ್ಲಿ ನಿನ್ನ ಬಂದಿದಿ ಬಾರೆ ಬಾದಾಮಿ ಊರಿಂದ ನಮ್ಮೂರಿಗೆ ನಮ್ಮೂರಲ್ಲಿ ಭಾಳ ಚಂದೈತಿ ನಮ್ಮೂರಿಂದ ಭಾಳ ಚಂದೈತಿ ಗೊತ್ತಾಗಿ ನನ್ನ ಮ್ಯಾಲ ಪ್ರೀತಿ ತೋರಬಾರ ನನ್ನ ಮ್ಯಾಲ ಪ್ರೀತಿ ತೋರಬಾರ ನನ್ನ ಪ್ರೀತಿ ಸುಂದ್ರಿ ನೀನು ಬಾರ ನನ್ನ ಸುಂದ್ರಿ ನನ್ನ ಮ್ಯಾಲ ಪ್ರೇಮ ಆಗೈತಿ ನಿನಗ ನನ್ನ ಮ್ಯಾಲ ಪ್ರೇಮ ಆಗೈತಿ ಗೆಳತಿ ಅಂಬಾರ ಮಾವನ್ನ ಗೆಳದಾಡ ಗೆಳತಿ ಗಟ್ಟಿಯಾಗಿ ಹೋಗ ಗೆಳತಿ ಫೋನ್ ನಂಬರ್ ಕೊಟ್ಟ ಹೋಗ ಗೆಳತಿ ಹೋಗುವಾಗ ಕೈಯ ಮಾಡಿದ್ರ ಅಂಬಾರ ನಿನ್ನ ಹೂವಂತ ತೆಗೆದಿಲ್ಲ ನಾನ ಗೆಯ ಹಾಕಿ ತೆಗೆದಿಲ್ಲ ನೀನ ನನ್ನಯ ನನ್ನೆಯ ಸಿಗಬಾರ್ದ ಸಿಕ್ಕರ ಒಂದರ ಮುದಕ್ಕೆ
ಮತ್ತ ವಿಷ ಆಕತ್ತಂತೇಳಿ ಗೊತ್ತಿದ್ರು ನೀವ್ ಬಿಟ್ರ ವಿಷ ಆಗೋದೇ ನೀ ಬಿಡ. ನೀವ್ ಬಿಟ್ರ ನಾ ಬಿಡ್ತಾವ ನೀ ಬಿಟ್ರೆ ನಾ ಬಿಡ್ತೇನೆ. ಎಲ್ಲ ಹೆಂಗಾಗಿತ್ತಲ್ಲ dialogue? ಇರ್ಲಿ ರಫೀಕ್ ಸೈಯದ್ ಮಾವರು 100 ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ತುಂಬಾ ಬಾರನೆ ಮತ್ತ ಅಯ್ಯಪ್ಪ ಜೊಕಮ್ಮೆ? ಇವ್ರು ಅವ್ರು ಕೊಟ್ಟಿದ್ದ ಹಂಗಂದ್ರೆ ಏನ್ಲೆ? ಅದೇ ನಾ ಹುಡುಗಿ ಅಲ್ಲ ಕಿವಾಗ ಗೊತ್ತಾಡ್ತಾವಲ್ಲ ಅವ್ನ ಏನಾರು ಕಳ್ಕೊಂಡ್ಯಾರ ಮತ್ತ ಏಯ್ ಬಾಯಲ್ಲ ಬಾಯ ಅದು ಜುಕುಮಿ ಎಲ್ಲ ಜುಮಕಿ ಅನ್ನ. ನಾನು ಅದೊಂದೇಪ ನೀ ಏನಾರು ಬೇರೆ ತಗೊಂಡು ನಾ ಏನ್ ಮಾಡ್ದೆ ಏನಾರು ಕಳ್ಕೊಂಡ್ಯಾರ ಮತ್ತ ನಾನೇನ ದಡ್ಡ ಹಳೆ ದಡ್ಡ ಅಲ್ಲಿ ಕಿವ್ಯಾಗಿನ ಜುಮ್ಕಿ ಕಾಲಾಗಿನ ಚೈನಾ ಕಳ್ಕೊಳಕ ನಾನೇನು ಸಣ್ಣಕ್ಕೆ ಮಾಡಿ ಅನ್ನ ನಾ ದಡ್ಡಕ್ಕಾಗಿನಿ. ದೊಡ್ಡಕ್ಕಾಗಿದೆ ಅಲ್ಲ ಹುಡುಗಿ 2 ಸಲ ದೊಡ್ಡಕ್ಕಾಗ್ಬೇಕಂತ ಮಾಡಿ ಮನೇಲಿ ನಿಮ್ಮ ಅಪ್ಪ ಪರ್ಸೆಂಟಪ್ಪ ನನ್ನ ಮಗಳು ದೊಡ್ಡಕ್ಕಾಗಂತೀವಿ ಇಡೀ ಊರಿಗೆಲ್ಲ ಊಟ ಹಾಕಿ ಸಿರ್ತಾನೆ ಮತ್ ದೊಡ್ಡಕ್ಕಾಗಿಲ್ಲ ಇನ್ನು 2 ಸಲ ಆಗ್ಬೇಕಂತ ಮಾಡಿ ಏನಾದ್ರು ಸುಂದರಿ 2 ಸಲ ಆಗ್ಬೇಕಂತ ಮಾಡಿ ಮೊಸಳೆ ಬಾಯಿನ ಹಂಗ್ಯಾಕೆ ಬಾಯಿ ಬಂದ ಮಾತಾಡ್ತಿ. ಆಗ ದೊಡ್ಡಕ್ಕಾಗಿದ್ದ ಬೇರೆ ಈಗ ದೊಡ್ಡಕ್ಕಾಗಿದ್ದ ಬೇರೆ. ಅಂದ್ರ ದೊಡ್ಡಕ್ಕಾಗೋದ್ರಾಗ ತರ್ತಾರದವನ ಅದನ್ನಾರ ಹೇಳಲ್ಲ ಸ್ವಲ್ಪ ಎತ್ತರದವ ಹಳೆ ದಡ್ಡ ಅದಕ್ಕ ಶಾಲೆ ಕಲಿಬೇಕು ಅನ್ನೋದು ಅದೇನ ಅಂತಾರಲ್ರಿ ತಿಳಿಯಂಗಿಲ್ಲ ಉಳಿಯಂಗಿಲ್ಲ ಬಾಯಿ ಬಂದಂಗ ಮಾತಾಡ್ತಾರ. ಅದೇನ ಅಂತಾರಲ್ರಿ ವಿದ್ಯೆ ಇಲ್ಲದವ ಒಬ್ಬನಿಗಿಂತ ಕೀಳಂತ. ಬಹುಶಃ ನಿನ್ ನೋಡಿ ಹೇಳ್ರಿ ಸಾಕು ಬಾಯಿ ಮುಚ್ಚಲ ವಿದ್ಯೆಗೆ ಬೆಂಕಿ ಹಚ್ಚಿರಿ ಅಲ್ಲ ಕಲಿಯಾಕಂತೇಳಿ ಸಿಟಿ ಹೋಗ್ತಾರೆ ಕಲಕತ್ಲಾಗಂತ ಬರೋ ಮುಂದೆ ಒಂದು ಗಂಡ ಮಗನ ನಡ್ಕೊಂಡು ಬರ್ತಾರೆ ಅವಾಗ ನಿಮ್ಗೆ ಕಲಿಸಿದ ತಾಯಿ ತಂದೆ ಮಾನ ಮರ್ಯಾದೆಗೆ ಒಂದು ಎನ್ನಿಸಾಗು ಕೋಟೆ ಇದ್ದಕ್ಕಿಂತ ಕಲಿಯೋದಕ್ಕಿಂತ ಮೇಟೆ ಅಂದಾರ ನೋಡು ನನ್ನ ಸುಂದರಿ ಮೇಟೆ ವಿದ್ಯೆ ಅಂದಾರ ಹೋಗ್ಲೇ ಬಾಯಿನ ಇವತ್ತಿನ ಕಾಲದಾಗ ಮೇಟಿ ಹಿಡ್ದಾವ ಎದಕ್ಕೂ ಬರಂಗಿಲ್ಲ. ಈಗಿನ ಕಾಲ ಇಂಗ್ಲಿಷ್ನ್ಯಾಗ ಕ್ಯಾಕ್ರಿಸಿ ಇಂಗ್ಲಿಷ್ನ್ಯಾಗ ಉಗುಳೋ ಕಾಲ ಐತಿದೆ. ಈಗಿನ ರೈತರು ಏನ್ ಮಾಡ್ಯಾರ ಗೊತ್ತನ ಇದ್ದ ಆಸ್ತಿ ಎಲ್ಲ ಮಾರಿ ಉದ್ದಾಗಿ ಬಿಸಿನೆಸ್ ಚಾಲೂ ಮಾಡ್ಯಾರ. ನಮ್ಮಂತ ರೈತರ ಹೊಟ್ಟ್ಯಾಗ ನಿಮ್ಮಂತ ಇಂಗ್ಲೀಷಿನ ಮಕ್ಕಳು ಹುಟ್ಟು ಇದ್ದು ಬಿದ್ದಿದ್ರೆಲ್ಲ ತಾಯಿ ತಂದೆಗೆ ಸುಳ್ಳು ಹೇಳ ಇದ್ದ ಆಸ್ತಿ ಮಾಡಿದ್ರೆ ಅವರು ಸಗಣಿ ತಿನ್ಬೇಕಾರ ನನ್ನ ಸುಂದರಿ ಸಗಣಿ ತಿನ್ಬೇಕ ಹೇಳ ಎಷ್ಟು ಮಾತಾಡ್ತೀವೋ ಸಾವಿತ್ರಪ್ಪನ ತುಣುಕ ಇಷ್ಟೆಲ್ಲ ಯಾರು ಹೇಳ್ಕೊಟ್ರ ನನ್ ಮಾತಾಡೋಣ ಯಾರು ಹೇಳ್ಕೊಟ್ಟಾರ ಅಂದ್ರೆ ಏನ್ ಹೇಳ್ಬೇಕಂಡ ಎಲ್ಲ ಹೇಳ್ಕೊಟ್ಟಾರ ಹೆಂಗ್ ಕಲ್ತಿ ಹೆಂಗದು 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 ಹಂಗದು ಅದು ಹಿಂಗ ಸಂಡೆ ಆಗ ತಿಂಡಿ ಎಬಸ ರಿಂಗ್ ರಿಂಗ್ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಕಿ ಹಿಂದೆ ಎಲ್ಲ ದೇವರ ಮುಂದಿನ ಉಂಡೆ ಎಲ್ಲ ಬಕಾಸುರನ ಭಕ್ಷ ಭೋಜ್ಯಗಳ ಬಂಡೆ ಎಲ್ಲ ಚಂದ್ರ ಈ ಕಿಂಡೆ ಎಂಬ ಕೊಂಡೆ ತೆರೆಯಲು ಖಾನ ಬದನೆ ಬೇಕಿಲ್ಲ ಯುವಕನ ಯೌವನ ಏನಲ್ಲ ಸುಗುಣನ ಸಂಗವು ಸಾಲಲ್ಲ
ಈ ಗಂಡಸು ಎಂಬ ಗಂಡಸಿನ ಗಂಡಸ್ತನದ ಏಳಂತಸ್ತಿನ ಶಾಖ ಸೋಕಿದ್ದಾರೆ. ಲಕ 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 ಚಂದ್ರವ ಹೇಳಯ್ಯಪ್ಪ ಏ ಚಂದ್ರವ ಯಾಕ್ಲಾ ಬಸ್ಸೆ ಹಂಗ್ಯಾಕ ಓಡ್ಕೊಂತ ಬರಾಕತ್ತೀವಿ ನಾಯಿ ಕೆಟ್ಕೊಂತ ಏನು ಏನ ಆಗೋದ್ ಆಗಿ ಹೋತ. ನೀ ನೋಡಿದ್ರೆ ಇಲ್ಲಿ ಬಂದ ಈ ಚೆನ್ನನ್ ನೋಡಿ ಡಿಂಚಾಕ್ ಮಾಡಕತ್ತೀಯ. ನಿನ್ನ ಕುರಿ ಮರಿನ ಈ ಚೆನ್ನ ಟಗರ ನೆಲಕ್ಕೆ ಹಾಕಿ ರುಬ್ಬಿದ್ದು. ನೀ ನೋಡಿದ್ರೆ ಇವನು ಕೂಡ ಇಲ್ಲಿ ಬಂದು ನಿಂತ್ಕೊಂಡ ಹಾರಿ ಕುಣಿತಿಯಲ್ಲ ಊರ ಸುಂದ್ರಿ. ಏ ಮಗನ ಬಡಿಗೆ ಬಸ್ಯ ನಿಂದ ಚಿತ್ತ ನಮ್ಮ ಕಡೆ ಯಾಕಡೆ ನಮ್ಮ ಜಾಡಿಸ್ ಹೋದ್ರ ಹಾಕಿಲಿಲ್ಲ ನನ್ನ ಗರ್ದೂರ್ ಹರಾಗ 2 ಎಕರೆ ಹೊಲ ಐತಿ ಮಗನ. ಹೌದಲೇ ಮಗನ, ಭಾರಿ ತಿಳಿ ಮಗನ ನೀವು. ಸಿಂಗಲ್ ಹುಡುಗಿ ಸಿಕ್ಕಾಳ ಅಂತೇಳಿ ಸಂಧ್ಯಾ ಕರ್ಕೊಂಡು ಹೋಗಿ ಬರ ಹಂದಿ ಒಂದು 6-7 ಪೀಳಿಗೆ ತೆಗಿಬೇಕಂತ ಮಾಡಿ ಮಗನ. ನನ್ನ ತಲಿ ಕೆಟ್ಟ ಊರಾಗಿನ ಮಂದಿ ಮುಂದೆ ಹೋಗಿ ಹೇಳಿನಿ ಅಂದ್ರ ನೀನು ಸೊಂಟ ಮುರಿದು 8ನೇ ಮಾಡ್ಯಾರ ಮಗನ, ಹುಷಾರ್. ಯಾಕ್ಲಾ ಬಡಿಗೆ ಬಸ್ಸ ಇಂತ ಬಾಳ ಊರಾಗ ಎದ್ದೈತಿ ಬಿಡು. ಏನದು ಅಲ್ಲಿ ಹೆಣ್ಮಕ್ಳ ಬಡದ ಅದ ಅವಳಿಲ್ಲ ನೀ ಹೆಣ್ಮಗಳಲ್ಲ, ನಮ್ಮ ನಡೀತೈತಿ ಕೂಡ ಅಪ್ಪಾಜಿ ಮುಂದೆ ಕುಂತ ಬಡದ್ರ ಅವ್ರಿಗೆ ಬರ್ತಕ್ಕಂತ ನಿನ್ಗ ಮಾಡಿನಂತೆ. ಹಿಂಗಲ್ಲದು ಅವಳಿ ಅಂದ ನೀ ಬೇರೆ ತಿಳ್ಕೊಳಕ್ ಹೋಗ್ಬೇಡ. ಹಂಗ. ಅಲ್ಲಲ್ಲಿ ನಾನು ನೋಡಾಕತ್ತೀನಿ ಬಾಳ ಮಾತಾಡಕತ್ತೀವಿ. ಅಲ್ಲಲ್ಲಿ ನನ್ನ ಸೊಂಟ ಇದೇನು ಎಳೆ ಸೌತಿಕಾಯಿ ಮಾಡೇನು ದೋಸ್ತ ಪಕ್ಕ ಟಾಟಾ ಬಿರ್ಲಾ ಕಂಪನಿ ನಿನ್ನಂತ ಗಂಟಲು 10 ಮಂದಿ ಬಂದು ಕುಂತ ಬೆಂಡಾಗುದು. ಪೂರಾ ಬಾಡಿನ ಟಾಟಾ ಕಂಪನಿ ಟಾಟಾ ಇದ್ದಂಗೆ ಇರ್ಬೇಕಾದ್ರೆ ನಿನ್ನ ಸೊಂಟನ ಟಾಟಾ ಕಂಪನಿ ಟಾಟಾ ಇದ್ದಂಗೆ ಇರ್ಬೇಕಾದ್ರೆ ಇನ್ನು ನಿನ್ನ ಪೂರಾ ಬಾಡಿ ಹೆಂಗಿರ್ಬೇಕು ಅಂತಾನೆ. ಅಯ್ಯೋ ಈ ನನ್ನ ಬಾಡಿನ ನೋಡ್ಬೇಕಂತೇಳಿ ಮಾಡ್ಕೋಬೇಕಂತೇಳಿ ರಗಡ್ ಮಂದಿ ಬಂದ್ರು. ಆದ್ರ ನಾವು ಅಲ್ಲಂದೆ ಯಾಕೆ ಅವಂದು ಬಾಳ ಉದ್ದಿತ್ರಪ್ಪ. ಅಂದ್ರೆ ಏನದು ಉದ್ದಿದ್ದಿತ್ತು? ನೀ ಅಪಾರ್ಥ ಮಾಡ್ಕೊಂಡೇನೆ ಅದ ಅಲ್ಲ ಮೂಗು ಬಾಳ ಓದಿತ್ತಪ್ಪ ಅದಕ್ಕವಲ್ಲಂದ. ಅಂದ್ರ ಉದ್ದಿದ್ದಾರ ಮದ್ವೆ ಹಂಗಲ್ಲ ಹಂಗಲ್ಲ ಏನಾರ ಗುಟ್ಟಿನ ವಿಷಯನ ಕಿವ್ಯಾಗ ಹೇಳಕ್ ಹೋಗ್ಬೇಕಾ ಆ ಮೂಗ್ ಬಂದು ಅಲ್ಲೇ ಬಿಡ್ತೈತ. ಅದಕ್ಕ ಈ ಉದ್ದಿದ್ದವ್ರ ನೊಟ್ಟವಲ್ಲ ಅಲ್ಲ ಉದ್ದಿದ್ರು ಬರ್ತೈತಿ ತುದಿ ಹಿಡ್ಕೊಂಡ್ಬಿಡುದು. ನೀನು ಏನ್ ಹೇಳಿದ್ರು ಹಿಂಗ್ ಮಾಡುದ, ಈ ಸೈಡ್ ಆಗ್ತಾರ ಈ ಸೈಡ್ ಬರ್ಬೇಕಾದ್ರೆ ಹಿಂಗ್ ಮಾಡು. ಅಲ್ಲ ಅದು ಮೂಗಿರೋದ ಅಲ್ಲ ಮೂಗಿರೋದೇ ಇಟ್ಟಿರ್ತೈತಿ ಹಿಂಗ್ ಹಿಡ್ಕೋತಾರ ಯಾವ ಸೀಮೆ ಮತ್ತೆ ಉದ್ದಿತ್ತಲ್ಲ ಉದ್ದಿದ್ರೆ ಮತ್ತೆ ಏನ್ ಹಿಂಗ್ ಹಿಡ್ಕೋದ ಏನ್ ಹಿಂಗ್ ಹಿಡ್ಕೊಂತೀನಿ ಹಿಂಗ್ ಹಿಡ್ಕೊಂತೀನಿ ಮತ್ತೆ ಹಿಡ್ಕೋಕ್ ಬರಂಗಿಲ್ಲ. ಅವ್ನಿಗೆ ಏನೈತೆ ನಾನು ಮತ್ತೆ ನಂದು ಒಂದಿಷ್ಟು ಉದ್ದ ಐತಿ ನಡಿತೈತನ ಅದ ನಿಂದು ಚೂಪೈತಿ. ಏ ಮಗನ ಬಡಿಗೆ ಬಸ್ಯ ನಿಂದ ಮೂಗನ ಮೂಗ ದಮ್ ಹತ್ತಿ ದಸ ಬೇಕಾದ ಮೂಗ ನಿನ್ನ ಮೂಗ ಹಂಗಾದ್ರೆ ನಿಮ್ ಇಬ್ಬರದು ನಾ ಪರೀಕ್ಷೆ ಮಾಡಾತವಲ್ಲ ಮಾಡಾಕತ್ತೆ ಯಾರ್ದು ದೊಡ್ಡದೈತಿ ಯಾರ್ದು ಸಣ್ಣದೈತಿ ಹುಡುಗಿಚ್ಚಿಗಳಿಗೆ ನಾಟಕ ಮಾಡು ಪೋರಿ ಕುಣಿತಾಳೆ ದೋಸ್ತ ಬಾರಿ ಎಬಸಿ ತೋರಿಸುತ್ತಾಳೆ ಗಗರಿ ಹುಡುಗರ ಹೋಗ್ಯವ ಹೌಹಾರಿ. ಎಲ್ಲರೂ ಸ್ವಿಚ್ ಆಫ್ ಆಗ್ಯಾರ ಒಬ್ಬರಲ್ಲ ಹಾಯ್ ನಾನು ಎಬ್ಸ ಬಿಡ್ತಾನು ಹೋಗುವಾಗ ಸೋಗ ಮಾಡಿ ಜಾತ್ರಿ ಮಾಡೋಣ ಖಾತ್ರಿ ಸೌಂದರ್ಯ ಬಂದಿದ್ದೀನಿ ರಾತ್ರಿ ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ ಹುಡುಗಿ ಬಂದಿದ್ದೀನಿ ರಾತ್ರಿ. ಹುಡುಗರ
ಕಲಿಯುಗ ಕೆಟ್ಟತಿ ಮಗಳ ಸರಾಗಿರಲಿ ಕಲಿಯಾಲ ಕಲಿಯುಗ ಕೆಟ್ಟತಿ ಮಗಳ ಸರಾಗಿರಲಿ ಕಲಿಯಾಲ ಏ ಮಂಗಲ ಕೂಡ ಏ ಮಂಗಲ ಕೂಡ ಕಲಿಯುಗ ಕೆಟ್ಟಿಲ್ಲ ಮಾವ ದೇವರೆಲ್ಲ ಕೆಟ್ಟೇರಿ ಕಲಿಯುಗ ಕೆಟ್ಟಿಲ್ಲ ಮಾವ ದೇವರೆಲ್ಲ ಕೆಟ್ಟೇರಿ ಕೆಡುಕುತ್ತ ಮೊದಲ ನಾವು ವಿಚಾರ ಮಾಡಬೇಕ ಕೆಡುಕುತ್ತ ಮೊದಲ ನಾವು ವಿಚಾರ ಮಾಡಬೇಕ ಸೌಂದರ್ಯ ಬದಾಮಿ ಅಂತ ನಾಡ ತುಂಬವಾಯಿ ಬಾದಾಮಿ ಹಣ್ಣ ದಾಳಿಂಬೆ ಹಣ್ಣ ನಡೆಯೇಸಿ ಸಣ್ಣ ರಗಡ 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 ದಿನೀಪ ತೊಂದರೆ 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 ಬದಂ ಸೌಂದರ್ಯ ತೊಂದರೆ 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 ಬದಂ ಸೌಂದರ್ಯ ಎಲ್ಲರೂ ಹುಡ್ಕೊಂಡು ಬಂದ್ರು ಬಾದಾಮಿ ಬರಿ ಬಿಗರೆ ಸಾಕ್ರಿ ಸಲ ಮಂಗ್ಯಾನ ಮಕ್ಕಳಿಗೆ ಸಿಂಗಲ್ ಗಾಡಿಗೆ ಡಬಲ್ ಡ್ರೈವರ್ ಹಚ್ಚಿ ನಿಂತು ಕೈತಾಕಟ್ಟು ಬಿಟ್ಟಿರಲ್ಲ ಎಷ್ಟಾರ ಸೊತ್ತು ಬಂದಿರ್ಬೇಕಲ್ಲ ಮಂಗ್ಯಾನ ಮಕ್ಕಳೇ ನಿಮಗ ನನ್ನ ಮಗಳು ತಂದ್ರೆ ಏನಂತ ಮಾಡಿದ್ರಿ ನೀವು ಒಂದ ಕಾಲ ಮ್ಯಾಲ ತಂದ್ರೆ ಬುಡಕ್ ಪೂವ ಹಾ ಅಲ್ವಾ ನನ್ನ ಮಗಳು ಕುರಿ ಮರಿ ಹೊಡ್ಕೊಂಡು ಬಾರವಾ ಅಂತ ಹೇಳಿ ನಾ ನಿನ್ನ ಕಳಿಸಿದ್ರ ಇಲ್ಲಿ ಬಂದು ಮಕ್ಕಳು ಕೂಡ ಹರ್ಯಾಡ ಕುಣ್ಯಾಕತ್ತಿ ಏನು ನಿಮ್ಮ ಅವನು ಹರ್ಯಾಡ ಕುಣ್ಯಾಕತ್ತಿ ಏನು ಯಾರು ಮರ್ಯಾದೆ ಕಳಿಬೇಕಂತ ಮಾಡಿವು ಮಗಳ ಯಾರು ಮರ್ಯಾದೆ ಕಳಿಬೇಕಂತ ಮಾಡಿ ಅಲ್ಲ ಪಡ್ಜಂತಪ್ಪ ನಿಮ್ ಕುರಿ ಮರಿನ ಈ ಚೆನ್ನನ್ ಟಗರ್ ನೆಲಕ್ಕೆ ಹಾಕಿ ರುಬ್ಬಾಕತೈತಿ ಬಾರಪ್ಪ ಆದ್ರ ಆಟ ಬಿಡಿಸ್ಬ ಅಂದ್ರ ಆ ಆಟ ಬಿಡಿಸಿದ್ರೆ ನಮಗ ಪಾಪ್ ಬರ್ತೈತಿ ಅಂತ ನಮಗ ಬುದ್ಧಿ ಹೇಳಕ್ ಬರ್ತಾರೆ ಇವ್ರು ಹೌದೇ ಚೈತನ್ಯನ ಮಗನ ಅವಕಾಶ ಸಿಕ್ಕಂತ ಹೇಳಿ ಇಲ್ಲಿ ಗುದ್ದಾಡಿದ್ರ ಅದ ಅವಕಾಶ ಉಪಯೋಗ ಮಾಡ್ಕೊಂಡು ಇಲ್ಲಿ ಬಂದು ಗುದ್ದಾಡಕತ್ರಿ ಯಾರು ಮರ್ಯಾದೆ ಕಳಿಬೇಕಂತ ಮಾಡಿದ್ವಿ ಯಾರು ಮರ್ಯಾದೆ ಕಳಿಬೇಕಂತ ಮಾಡಿ ಅಂದ್ರ ಯಾಕ ಸೋನ ನಡವಾಗ ಇರ್ಬೇಕಂತ ಅಂದ್ರ ನಿನ್ನ ಮರ್ಯಾದೆ ಉಳ್ಕೊಂಡೈತಿ ಅಂತ ತಿಳಿದ ಪಡ್ಜಂತಪ್ಪ ಎಲ್ಲ ಹಾಳಾಗಿ ಹೋಗಿತ್ತು ಏ ಮಾರ್ಯ ಅಲ್ಲ ನನಗ್ ಕೊಬ್ಬಿನ ಟಗರ ಏನು ಸಂತ್ಯಾಗ ಸಿಕ್ಕದಂತ ಮಾಡ್ಯಾನ ರೊಕ್ಕ ಕೊಡ್ತಂದನೋ ಪರ್ಜೆಂಟಪ್ಪ ಮಾವ ರೊಕ್ಕ ಕಟ್ತಂದನ ಆ ಟಗರ್ನ ಈ ಟಗರ್ ಹಂಗ ಮೂಸ್ ನೋಡಿ ಹಂಗ ಕಳ್ಸಾಗೇನ ಸಂತ್ಯಾಗ ಸಿಕ್ಕದಂತ ಮಾಡ್ಯ ಟಗರ್ ರೊಕ್ಕ ಕೊಡ್ತಂದನಪ್ಪ ರೊಕ್ಕ ಕೊಟ್ಟ ತಂದನೋ ನನ್ನ ಮಾವ ರೊಕ್ಕ ಕೊಟ್ಟ 10 ಮೇಲೆ 2 ಕೊಡ್ತಂದನ ಮಾವ 10 ಮೇಲೆ 2 ಕೊಡ್ತಂದನ ಏ ಅಪ್ಪ ಹೋಗ್ಲಿ ಬಿಡ ನೀ ಯಾಕಷ್ಟು ರೊಚ್ಚಿಗೆ ಹೇಳಕತ್ತಿ ಅಲ್ಲಪ್ಪ ನಮ್ಮ ಕುರಿ ಮರಿನ ಇವ್ರು ಟಗರ್ ಹತ್ರ ಹೋಗೈತಂದ್ರ ಸಿಕ್ಕ ಅವಕಾಶ ಯಾರು ಬಿಡ್ತಾರ ಸಾಕು ಬಾಯಿ ಮುಚ್ಚು ನಿಮ್ಮ ಅವನ ಅವಕಾಶ ಸಿಕ್ಕತ್ತಂತ ಹೇಳಿ ಕೆಲಸ ಗುದ್ದಾಡಕತ್ರ ಯಾರು ಮರ್ಯಾದೆ ಕಳಿಬೇಕಂತ ಮಾಡಿ ಓ ಮಗಳ ಯಾರು ಮರ್ಯಾದೆ ಕಳಿಬೇಕಂತ ಮಾಡಿ ಪಡ್ಜಂತಪ್ಪ ಈಗೇನು ಉಳ್ದೈತೆ ದಿನ ಎಲ್ಲ ಹಾಳಾಗಿ ಹೋಗೈತೆ ನಡಿ ಹೋಗೋಣ ಶಾನೆ ಯಾಕಲೆ ಬೆಳಿಗ್ಗೆ ಯಾಕಲೆ ಮಗನ ಹೆಂಗ ಐತಿರ ಮೈಗೆ ಮಂಗ್ಯಾನ ಮಕ್ಕಳಿಗೆ ಇಲ್ಲಿಂದ ನನ್ನ ಮಗಳು ಹೇಳ್ದಂಗೆ ಕೇಳಿರ ಚಲೋ ಇಲ್ಲ ಅಂದ್ರೆ ನಿಮ್ಮ ಸಗಣಿ ತಗೊಂಡ್ ಬಂದು ನೀವು ಬಳ್ಕೊಂಡು ಹೋಗ್ಬೇಕಾಗತ್ಲೆ ಮಗನ ಯಾಕ್ರ ಹೌದ್ ನೋಡ್ ನಮ್ಮಪ್ಪ ಹೇಳೋ ಮಾತು ಕರೆ ಐತಿ ಅವನ ಕಡೆ ನೀವೇನು ಉಳ್ಕೊಂಡೋಕಿರು ಬಳಕೊಂಡೋಕಿರು ನಿಮಗ್ ಬಿಟ್ಟಿದ್ದು ಯವ್ವ ನನ್ನ ಮಗಳ ಇವ್ರು ಉಳ್ಕೊಂಡರ ಹೋಗ್ಲಿ ಬಳ್ಕೊಂಡರ ಹೋಗ್ಲಿ ಈ ಮಂಗ್ಯಾನ ಮಕ್ಕಳು ಕೂಡ ನಮ್ಮದೇನು ಕೆಲಸ ನಡಿವ ನಿಮ್ಮ ಅವನು ಹೋಗು ನಡಿ ಅಲ್ಲಿ ಗೌರ ಮನೆಗೆ ಹೆಂಗ್ ಬೆಳೆಯಕತ್ತ ಹೋಗು ನಡಿ ಅದೆಲ್ಲಗ ಬಂದ ಸಿಕ್ಕಿದಿ ಹುಡುಗಿ ಅಗದು ಮೈ ಕೈ ನೋವಾ ಅಗದು ಮೈ ಕೈ ನೋವಾ ಅದೆಲ್ಲಗ ಬಂದ ಸಿಕ್ಕಿದಿ ಹುಡುಗಿ ಅಗದು ಮೈ ಕೈ ನೋವಾ ಅಗದು ಮೈ ಕೈ ನೋವಾ ಆಗೋದು ಮೈ ಕೈ ನೋವು ಹಾರಿನ ಹಾಕಿ
ಕೆಟ್ಟವನಾದ ಇಂದ್ರ ಮುಟ್ಟದೆ ಕೆಟ್ಟವನಾದ ರಾವಣ, ಹೇಳಿ ಕೆಟ್ಟವನಾದ ವಿಶ್ವಾಮಿತ್ರ, ಹೇಳದೆ ಕೆಟ್ಟವನಾದ ಸತ್ಯ ಹರಿಚಂದ್ರ, ಕೊಟ್ಟು ಕೆಟ್ಟವನಾದ ಕರ್ಣ, ಕೊಡದೆ ಕೆಟ್ಟವನಾದ ದುರ್ಯೋಧನ. ಲೇ ಮೈಲಾರಿ, ಈ ಸಮಾಜಕ್ಕೆ ನೀನೇ ಕೊಡುಗೆ ಕೊಟ್ಟರು ನಿನಗೆ ಕೆಟ್ಟವನು ಅಂತ ಪಟ್ಟ ಕಟ್ಟುತ್ತೆ ಈ ಹಾಳು ಸಮಾಜ. ಮೈಲಾರಿ, ಊಟಿಲ್ಲದೆ 40 ನಿಮಿಷ ಬದುಕಬಹುದು, ನೀರಿಲ್ಲದೆ 8 ನಿಮಿಷ ಬದುಕಬಹುದು, ಗಾಳಿಲ್ಲದೆ 3 ನಿಮಿಷ ಬದುಕಬಹುದು. ಈ ರಂಗೇಗೌಡನನ್ನು ಎದುರು ಹಾಕಿಕೊಂಡರೆ ಒಂದು ಕ್ಷಣ ಬದುಕಾಕೆ ಸಾಧ್ಯ ಇಲ್ಲ ಮಗನೇ. ಈ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿರುವ ಈ ರಂಗೇಗೌಡನ ಮಾತೆಯಲ್ಲಿ ಮಾಣಿಕ್ಯವಿತ್ತಂತೆ. ಈ 1000 ಹಳ್ಳಿಯ ಸರದಾರ ನಡೆದಿದ್ದೆ ದಾರಿ, ಆಡಿದ್ದೆ ಆಟ, ಮಾಡಿದ್ದೆ ಮಾಟ. ಅಂಥದರಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದಾನಲ್ಲ ಮೈಲಾರಿ. ಮೈಲಾರಿ, ಈ ನನ್ನ ರಾಜಕೀಯದಲ್ಲಿ ನಿನಗೆ ಪಾಠ ಕಲಿಸದಿದ್ದರೆ ಮಗಳೇ, ನನ್ನ ಹೆಸರು ಎನ್ನೆಲ್ಲ ಚಕ್ರವರ್ತಿ ರಂಗೇಗೌಡನೇ ಅಲ್ಲ ಮಗನೇ. ಅಲ್ರಿ ಗೌಡ್ರ, ನಿಮ್ಮನ್ನ ಯಾವ್ದಾರು ಹಾಕೊಂಡ ಈ ಊರಾಗ ಯಾರಿಗೆ ಬದುಕಾಕತ್ರಿ ಗೌಡ್ರ? ಯಾರಿಗೆ ಬದುಕಾಕತ್ತ? ಅಕಸ್ಮಾತ್ ಒಂದ್ ವೇಳೆ ಬದುಕಿದ್ದಾದ್ರು ಅವ್ರನ್ನ ಸುಮ್ಮನೆ ಬಿಡಾಕತ್ತೇನ್ರಿ ಗೌಡ್ರ? ಸುಮ್ಮನೆ ಬಿಡಾಕತ್ತೇನ್ರಿ? ಪರಿಜಂತಿ, ಅದೇನು ಹೇಳುತ್ತಿರುವೆ ನೇರವಾಗಿ ಹೇಳು. ಅದೇ ಗೌಡ್ರ, ಅದ ಎಲ್ಲಾ ರೈತರು ಕೂಡಿ ಮೀಟಿಂಗ್ ಮಾಡಿ ಹೊಲ ಎಲ್ಲ ನಮಗ ಕೊಡ್ಬೇಕಂತ ಹೇಳಿ ಮೀಟಿಂಗ್ ಮಾಡ್ಯಾರ್ರಿ. ಮೀಟಿಂಗ್ ಮಾಡ್ಯಾರ, ಆದ್ರೂ ಇಬ್ರು ಹೊಲ ಕೊಡುದಿಲ್ಲಂತೆ ಆಟ ಹಿಡಿದು ಕುಂತ ಬಿಟ್ಟಾರ್ರಿ ಗೌಡ್ರ. ಆಟ ಹಿಡಿದು ಕುಂತ ಬಿಟ್ಟಾರ. ಅವರು ಯಾರು ಅಂತ ಬಾಯಿ ಬಿಟ್ಟು ಹೇಳು ಪರಿಜಂತಿ. ಸೂರ ಮಕ್ಕಳಿಗೆ ನಾನು ಹೇಳಿದ್ದೆಂದು ಹೇಳಬೇಕಿತ್ತು. ಹೇಳೇನ್ರಿ ಅಪ್ಪ, ಹೇಳೇನ್ರಿ. ಏನ್ರಿ ನಿಮ್ ಮಾತಿಗೆ ಬೆಲೆ ಇಳ್ದಂಗ ಆಗೈತೆ. ಅಲ್ರಿ, ಸಾಕಿದ ನಾಯಿಗೆ ಬೆಲೆ ಕೊಡ್ತಾರಂತ. ಆದ್ರೆ ಗೌಡ್ರ, ನೀವು ನಾಯಿಕ್ಕಿಂತ ಕೀಳಾದ್ರೆ ನಮಗೆ ಯಾಕೋ ತಮ್ಮ ಹೊಟ್ಟಿಗೆ ಏನು ತಿಂತೀರಿ? ಬರೋ ಹೊಟ್ಟಿ ಮೇಲೆ ಬಡದ ನೀವು ಒಬ್ಬ ಶ್ರೀಮಂತ ಆಗ್ಬೇಕಂತ ಮಾಡಿ ಏನ ಸಾವುಕಾರ ರೈತರು ನಿನ್ನ ಮನ್ಯಾಗಿರ್ತೀವಿ. ನವನೇನು ಮಾಡ್ತಿದ್ವಿ ಓ ತಮ್ಮ, ನವನೇನು ಮಾಡ್ತಿದ್ವಿ? ಅಲ್ಲದೆ ಪರಿಜಂತಿ, 8 ಸಲ ಬೀಳ್ತೀನಿ ನನ್ನೇ. ಇದು ಬೇಯೋದು 3ನೇ ಸಲ. ಸೀದಾ ಇತ್ತ ಮಕ ಮಾಡಿ ಬೇಡ ಬೇಡ, ಒಮ್ಮೆ ಆಗೋದು ಆಗದ ನಿಂದಾರ ತಿಂಡಿ. ಏನು, ನನಗೆ ಅಷ್ಟು ಶಕ್ತಿನಿಂದ ಮಾತನಾಡಿದರೆ ಬಡಪಾಯಿ ನನ್ನ ಮಕ್ಕಳು, ಅವರನ್ನು ಒತ್ತು ಎಳೆದುಕೊಂಡು ಬರಬೇಕಿತ್ತು ಪರಿಜಂತಿ. ಅಷ್ಟು ತಿಳಿದಿಲ್ಲಂತ ಮಾಡ್ಯಾರೇನ್ರಿ ಪರ್ಜೆಂಟಿಗೆ? ನೀವು ಹಿಂಗ ಅಂತಾರ ಅನ್ನೋದು ಗೊತ್ತಾಗಿ ಅವ್ರನ್ನ ಎಳ್ಕೊಂಡು ಬರಾಕತ್ತಾನ್ರಿ. ಎಳ್ಕೊಂಡ್ ಬರಾಕಂದ್ರೆ ಕಾಳಿಂಗ, ಏ ಕಾಳಿಂಗ, जो डर गया वो हमारे देश के सामने मर गया. ಗೌಡೆ, ನೀವು ಹೇಳಿದಾಗೆ ಈ ಬಡಪಾಯಿ ನನ್ನ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದೇನೆ. ನೀವು ಹೂ ಎಂದರೆ ಸಾಕು, ಈ ಬಡಪಾಯಿ ನನ್ನ ಮಕ್ಕಳನ್ನು ಇದೇ ಮನೆಯಲ್ಲಿ ಜೀವಂತವಾಗಿ ದಫನ್ ಮಾಡಿಬಿಡುತ್ತೇನೆ. ಹೇಳಿ ಗೌಡ್ರೆ, ಹೇಳಿ. ಬೇಡ ಕಾಳಿಂಗ, ಬೇಡ. ಇವನನ್ನು ನಾನು ವಿಚಾರಿಸುತ್ತೇನೆ ತಾಳು. ಏನಾರವ, ನೀನು ನನ್ನ ಮಾತಿಗೆ ಬೆಲೆನೆ ಕೊಡಲಿಲ್ಲವಂತೆ. ಏಕೆ? ಈ
ಭೂಮಿ ಮೇಲೆ ಬದುಕುವ ಆಸೆ ನಿನಗಿದ್ದರೆ ನಿಮ್ಮ ಹೊಲವನ್ನು ಕೊಡುವುದಕ್ಕೆ ಒಪ್ಪಿಕೋ. ಇಲ್ಲದಿದ್ದರೆ ಮುಂದೆ ತೊಂದರೆ ಅನುಭವಿಸಲು ಸಿದ್ಧನಾಗು ಮಗನೇ. ಗೌಡ್ರಿ, ನಾನು ಎಲ್ಲದಕ್ಕೂ ಸಿದ್ಧನಾಗಿ ಬಂದಿದ್ದೇನೆ. ಅದೇನು ಮಾಡುತ್ತೇವೆ ಮಾಡಿ, ನಾನು ಮಾತ್ರ ನನ್ನ ಹೊಲವನ್ನು ಕೊಡುವುದಿಲ್ಲ. ಕೇಳೇನ್ರಿ ಗೌಡ್ರ ಈ ಮಗನ ಮಾತ? ಇಡೀ ಊರು ಕೂಡ ಹೊಲ ಕೊಡಾಕ ರೆಡಿ ಆಗೈತೆ, ಆದ್ರೂ ಹೊಲ ಕೊಡಲ್ಲ ಅಂತ ನೋಡ್ರಿ ಗೌಡ್ರ, ಹೊಲ ಕೊಡಲ್ಲ ಅಂತಂದ್ರೆ ಪುಣ್ಯ. ಈ MLA ರಂಗೇಗೌಡನನ್ನು ಎದುರು ಹಾಕಿಕೊಳ್ಳುವಷ್ಟು ಸೊಕ್ಕು ಬಂದಿತ್ತ ನಿನಗೆ? ಆಕೆಯನ್ನು ಹೊಲ ಇಟ್ಕೊಂಡು ಏಕೆ ಜೀವನ ಪೂರ್ತಿ ಕೊರಗಿ ಸಾಹಿತ್ಯ? ಸುಮ್ಮನೆ ಹೊಲ ಮಾರಿ ಹಣ ತೆಗೆದುಕೊಂಡು ಸುಖದಿಂದ ಜೀವನ ಸಾಗಿಸುವ ತಿಳಿತೆ. ನೋಡು ಮಾದೇವ, ಈ ಹಣದ ಹೊಲವನ್ನು ಇಟ್ಟುಕೊಂಡು ಏನು ಮಾಡ್ತೀಯ? ಸುಮ್ಮನೆ ಮಾರಿ ಹಣ ತೆಗೆದುಕೊಂಡು ಹಯಾಗಿ ಜೀವನ ಸಾಗಿನ ಏನಂತೀಯ? ರೈತರ ಬಾಳಿಗೆ ಉಸಿರಾಗಿ ನಿಂತಿರುವ ಆ ನಮ್ಮ ಹೊಲವನ್ನು ಕೊಟ್ಟು ಅದೇನು ಸಾಧಿಸಲು ಹೊರಟಿವ? ಬೇಡ ಪರಮೇಶ, ಬೇಡ. ಅನ್ನ ಹಾಕುವ ಹೊಲವನ್ನು ಕೊಟ್ಟು ಅದೇನು ಸಾಧಿಸಲು ಹೊರಟಿವ? ಬೇಡ ಪರಮೇಶ್, ಬೇಡ. ನೋಡು ಮದುವೆ, ನಿನ್ನ ಮಾತು ಕೇಳಿ ನಾನು ಹೊಲ ಕೊಡುತ್ತೇನೆ, ಪರಿಗೆ ಸಾಯುತ್ತೇನೆ. ನನ್ನ ಹೊಲವನ್ನು ನಾನು ಕೊಟ್ಟೇ ಕೊಡುತ್ತೇನೆ. ಅದು ನಿನ್ನ ಹಣೆ ಬರ. ಗೌಡ್ರಿ, ನಾನು ಬಡವ ನಿಜ, ಆದರೆ ಕ್ಷಣಿಕ ಸುಖಕ್ಕಾಗಿ ನನ್ನ ಹೊಲವನ್ನು ಮಾರುವಷ್ಟು ಮುಟ್ಟಾಳ ನಾನಲ್ಲ. ಲೇ ಮಾದೇವ, ನೀ ಬಾ ಅಂದ್ರೆ ಬರ್ತೇನಲ್ಲೋ ಗೊತ್ತಿಲ್ಲ. ಹೆಂಗ್ ಬರ್ತೀಯ ಅಂತಂದ್ರೆ ನಿಮ್ಮ ಅಮ್ಮ ನನಗೆ ಬಂದೇ ಬರ್ತೇನೆ ಅನ್ಕೊಂಡ. ನಿನ್ ಕಡೆ 1000 ಜನ ಇದ್ದಾರೆ, ನಂಗೆ ಡೋಂಟ್ ವರಿ, ನಾ ಹುಟ್ಟಿದ್ದೆ ಜನವರಿ. ಲೇ ಗತಿಗೇಡಿ ನನ್ನ ಮಗನೇ, ಸಕ್ಕಿನಿಂದ ಮಾತನಾಡುತ್ತೀಯಲ್ಲ, ನಮ್ಮ ಗೌಡರ ಎದುರು ಎಷ್ಟು ಸಕ್ಕಿರಬೇಕಲ್ಲ ನಿನಗೆ? ಕಾಳಿಂಗ, ಕೊಟ್ಟು ಬರುವುದಕ್ಕೇನು ನಿಮ್ಮ ಅಪ್ಪನ ಮನೆಯ ಅನ್ನ ತಿಂದು ಬದುಕುತ್ತಿದ್ದೇನೆ ಎಂದು ತಿಳಿದೆಯಾ? ಸ್ವಲ್ಪ ಮಾತಿನಲ್ಲಿ ನಿಗಾ ಇಟ್ಟು ಮಟ್ಟು ಮಾತನಾಡು. ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಯಾವುದೇ ತುಂಬಾ ನಿಯತ್ತಿದ್ರು ಗುಲಾಮ ಆಗಿರಲ್ಲ. ಕೂಲಿ ಸೈಲೆಂಟ್ ಆಗಿದೆ ಅಂತ ಗಾಂಚಾಲೆ ಮಾಡಿದ್ರೆ ಕೂಗಲಲ್ಲಿ ಹುಡುಕಿದ್ರು ಸಿಗಲ್ಲ. ಸಕ್ಕಿನ ಗೂಳಿಯೇ, ಈ ನಿನ್ನ ಎದೆಗೆ ನನ್ನ ಉಕ್ಕಿನ ಗುಂಡು ಸಿಡಿದರೆ ಸಾಕು, ರಕ್ತದ ಓಕುಳಿಯಲ್ಲಿ ವಿರವಿರನೆ ಒತ್ತಾಡಿ ಸಾಯುತ್ತೀಯೋ ಮಗನೇ. ಬಲರಾಮ್, ಕೇವಲ ಒಂದು ಕುರಿಯನ್ನು ಸಾಯಿಸೋದಕ್ಕೆ ಏಕೆ ನಿನ್ನ ಪಿಸ್ತೂಲಿನ ಗುಂಡನ್ನು ವೇಸ್ಟ್ ಮಾಡಿಕೊಳ್ತೀಯ? ನಮ್ಮ ಕಾಳಿಂಗನ ಹರಿತವಾದ ಕೊಡಲಿ ಇದ್ದರೆ ಸಾಕು, ಈ ಕುರಿಯ ಕತ್ತನ್ನು ಕತ್ತರಿಸುವುದಕ್ಕೆ. ಲೇ ತಮ್ಮ ಮಾದೇವ, ಸುಳ್ಳು ಒಂದು ಜೇನು ಜಗಕ್ಕಾಗಿ ನಿನ್ನ ದೇವನಂತ ಜನ್ಮ ಯಾಕೆ ಹಾಳು ಮಾಡ್ಕೋತೀವ ತಮ್ಮ? ಯಾಕೆ ಹಾಳು ಮಾಡ್ಕೋತೀವಿ? ಸುಮ್ಮನೆ ನಮ್ಮ ಗೌರವ ಹೊಲ ಕೊಟ್ಟು ಬಿಡ. ಯಾಕಂದ್ರೆ ಮುಂದೆ ಬಂಗಾರ ಗಂಗಾರ ಊಟ ಮಾಡ್ತೀವಿ. ಓ ತಮ್ಮ, ಮುಂದೆ ಬಂಗಾರ ಗಂಗಾರ ಊಟ ಮಾಡ್ತೀಯ? ಬರ್ಜಂತಪ್ಪ, ರಾಜಕೀಯದಲ್ಲಿ ನಾನೇ ರಾಜನೆಂದು ಮೆರೆದು ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿದ ಮಹಾನುಭಾವರೆಲ್ಲ ಇಂದು ಜೈಲಿನಲ್ಲಿ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡುತ್ತಿರುವಾಗ ಈ ನಿನ್ನ ಬಂಗಾರದ ತಟ್ಟೆ ಯಾವ ಲೆಕ್ಕ ಪಡ್ಜಂತಪ್ಪ? ಪ್ರಸಂಗಿ, ಇಲ್ಲದ ವಿಚಾರ ನಿನಗೆ ಬೇಕಲೇ ಮಂಕೆ. ನಿನ್ನ ಸರಿ ಸಮಯದ ಗಂಡಸ್ತಿನಿಗೆ ಎದುರಿಗೆ ತೋರಿಸು ಈ ನಿನ್ನ ಗಂಡಸ್ತಿಕೆಯನ್ನು. ಅದನ್ನು ಬಿಟ್ಟು ಈ ಕಿಲಾಡಿ ಗಂಡಿನೆವರಿಗೆ ತೋರಿಸಲು ಬಂದರೆ ಬೀದಿಯ ಹೆಣವಾಗಿ ಸಾಯುತ್ತೀಯೋ ಮಗನೇ. ನಾವು ಬೀದಿ ಹೆಣವಾಗಿ ಸಾಯಬೇಕು. ನಿಮ್ಮ ಹಾಗೆ ಗೌಡ ಸಾಕಿದ ನಾಯಿ ತಿಳಿದಿಲ್ಲ. ಸ್ವಂತ ನಮ್ಮಪ್ಪನ ಆಸ್ತಿಯಲ್ಲಿ ದುಡಿದು ಬದುಕುತ್ತಿರುವ ರೈತ ನಾನು.
ಮಗನೇ, ರೈತನಾದ ಮಾತ್ರಕ್ಕೆ ನಿನಗೇನು ರೆಕ್ಕೆ ಬಂದಿದ್ಯಾ? ಎತ್ತಿನ ಸಗಣಿ ಹೆಚ್ಚಿ ಬಾಳೆ ಮಾಡುತ್ತಿರುವ ನಿನ್ನ ದಯವಿಟ್ಟು ಸೊಕ್ಕಿರ್ಬೇಕಾದ್ರ ಸರ್ಕಾರಕ್ಕೆ ಸವಾಲು ಹಾಕಿ ಬಾಳೆ ಮಾಡುತ್ತಿರೋ ನಮ್ಮ ಗೌಡಿಗಟ್ಟಿರಬಾರದಲ್ಲಿ ಮಗನೇ. ಹುಚ್ಚು ಬಾಯಿ ಹುಚ್ಚು ನಾಯಿ. ನಿಮ್ಮಂತ ಸರ್ಕಾರ ಸಾಕುತ್ತಿರುವ ಕೆಟ್ಟ ನಾಯಿಗಳನ್ನು ಉಂಡುಟ್ಟು ಕಾಲಿಗೆ ಬೆಟ್ಟ ತೊಟ್ಟು ಕಾಲಿನಲ್ಲಿ ನೆಲೆಲಿಕ್ಕೆ ಹಚ್ಚಿದವರೇ ನಮ್ಮಂತ ಸಗಣಿ ಬಾಸುತ್ತಿರುವ ರೈತರನ್ನು ಮರೆಯಬೇಡ. ಲೈಕಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚ ರೈತನೇ, ಸುಮ್ಮನೆ ಎದ್ದಂತಲ್ಲ ನಿನ್ನ ಮಾತೇ ಮಿತಿ ಮೀರುತ್ತೀಯಲ್ಲ. ಈ ಹೊಟ್ಟೆ ತೊಟ್ಟ ಮುಕ್ಕ ನನಗೆ ಹತ್ತು ಮೀರಿ ಮಾತನಾಡುತ್ತೀಯ ಅಂದರೆ ಈ ನಿನ್ನ ಹೆಣದ ಮೇಲೆ ಹತ್ತುಗಳು ಹಾರಾಡುತ್ತವೆಂದು ತಿಳಿದುಕೊ ಮಗನೇ. ಬರ್ಜಂತಿ, ಏ ಬರ್ಜಂತಿ, ಏನ್ರಿ ಅಪ್ಪ ಮಾತೇನಾರ ಕಾಟ್ಲಾಕ? ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಆತ್ರಿ ಗೌಡ್ರ. ಕಾಳಿಂಗ, ಏ ಕಾಳಿಂಗ, ಏನಾಯ್ತು ಹೇಳ್ರಿ? ಏನ ಕತ್ಲೆ ಮಂಗ್ಯಾನ ಮಗನ? ತಗೊಂಡು ಬಾ ನನ್ನ ಚಾಟಿ. ನನಗೆ ಬರಬಾರ ಸೆಟ್ ಬಂದ್ರ ಪಡಿಗಂಟೆ ಹಿಟ್ಟು ಮುಕ್ಕಬೇಕು. ಮಂಗ್ಯಾನ ಮಕ್ಕಳು ಪಡಿಗಂಟೆ ಹಿಟ್ಟು ಮುಕ್ಕಬೇಕ. ಹಾ, ತೆಗೆದುಕೊಳ್ಳಿ ಗೌಡ್ರಿ ಈ ಚಾಟಿಯನ್ನು. ಹುತ್ತದಲ್ಲಿರುವ ಸರ್ಪದ ಮೇಲೆ ಎಷ್ಟೇ ಹಾಲು ಸುರಿದರೂ ಹಲ್ಲಲ್ಲಿರುವ ವಿಷ ಕಡಿಮೆಯಾಗಲ್ಲ. ಈ ರಂಗೇಗೌಡನ ಮುಂದೆ ಎಷ್ಟೇ ಒಣಕಿನ ಮಾತುಗಳನ್ನು ಆಡಿದರೆ ನನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿರುವ ದೇಶ ಕಡಿಮೆಯಾಗಲ್ಲ. ತೆಗೆದುಕೋ ಮಗನ ಈ ರಂಗೇಗೌಡನ ಮಹಾಪ್ರಸಾದವನ್ನು. ಮರ್ಯಾದೆಯಿಂದ ಮಾತನಾಡು ಮಗನೇ. ನನ್ನ ಮನೆಗೆ ಬಂದು ನನಗೆ ನ್ಯಾಯ ಅನ್ಯಾಯದ ಬಗ್ಗೆ ತಿಳಿ ಹೇಳಲು ನೀನಾವನಲ್ಲೇ ಬೀದಿ ಬಿಕಾರಿ ನನ್ನ ಮಗನೇ. ಮನುಷ್ಯತ್ವದಿಂದ ಮಾತನಾಡುವುದನ್ನು ಕಲಿತುಕೋ. ಅದನ್ನು ಬಿಟ್ಟು ಕುಮರಗಳಂತ ನಡೆದುಕೊಳ್ಳುವುದು ಸರಿಯಲ್ಲ. ಲೇ ಮೈಲಾರಿ, ಸರಿ ತಪ್ಪಿನ ಬಗ್ಗೆ ಬುದ್ಧಿ ಹೇಳಲು ನಮಗೆ ಬರಬೇಡ. ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಬೀದಿ ಹೆಣವಾಗಿ ಸಾಯುತ್ತೀಯ. ಬರದ ಮಾನವಿಗೆ ಚೆನ್ನಾಗಿ ಗೊತ್ತು. ಈ ಊರಿನ ಬಡ ರೈತರ ಮೇಲೆ ಬಂದ ರೈತರ ರಕ್ತ ಹೀರುವ ರಾಕ್ಷಸರೆಂದು ಚೆನ್ನಾಗಿ ಗೊತ್ತು. ಆದರೆ ಈ ನಿಮ್ಮ ಗುಂಪನ್ನು ನಾಶ ಮಾಡಲು ಹುಟ್ಟಿ ಬಂದ ಬ್ರಹ್ಮ ರಾಕ್ಷಸಕರಲ್ಲೇ ಈ ಮೈಲಾರಿ ಬ್ರಹ್ಮ ರಾಕ್ಷಸ. ರಾಕ್ಷಸ ಬ್ರಹ್ಮ ರಾಕ್ಷಸ ನಾನೇ ಎಂದು ಮೆರೆಯುವ ನಿಮ್ಮಂತ ರಾಕ್ಷಸರು ಸುಟ್ಟನ್ನು ಕೈಯಲ್ಲಿಟ್ಟುಕೊಂಡು ಕಾಲಿಟ್ಟು ಮೆಟ್ಟಿ ನಿಂತು ಸ್ಮಶಾನದಲ್ಲಿ ಸುಟ್ಟು ಬಂದ ಈ ಪಹತ್ತೂರು ಬಲರಾಮನಿಗೆ ನೀನವ ಲೆಕ್ಕನಲೇ ಪುಸಡಿಕೆ. ಏ ಬಲರಾಮ್, ಅಟ್ಟದ ಮನೆಯನ್ನು ಕಟ್ಟಿಕೊಂಡು ಈ ಮೆಲ್ಲಮ್ಮಂತ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರಲ್ಲ, ಅವರ ದುಡ್ಡು ರದ್ದಾಗಿ ಜೈಲು ಸೇರಿರುವಾಗ ಇನ್ನು ನಿಮ್ಮಂತ ರಾಜಕೀಯ ಪುಡಾರಿದವರು ನಮ್ಮನ್ನೇನು ಮಾಡಲಾರರು. ಮೈನಾರಿ,
ರಾಜಕೀಯ ಅಂದರೆ ಏನು ಗೊತ್ತಾ? ರಾಕ್ಷಸರು ಅಂತ. ರಾ ಅಂದರೆ ರಾವಣ, ಜ ಅಂದರೆ ಜರಾಸಂಧ, ಕಿ ಅಂದರೆ ಕೀಚಕ, ಯ ಅಂದರೆ ಯಮಧರ್ಮ ಅಂತ. ಈ ರಾಕ್ಷಸರ ಗುಣಗಳೇ ರಾಜಕೀಯ. ಹೌದು, ನಾವು ದುಡ್ಡು ಮಾಡ್ತೀವಿ, ದುಡ್ಡು ಚೆಲ್ತೀವಿ. ಅದನ್ನು ಬಿಟ್ಟು ನೀನು ರಾಜಕೀಯದ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕತ್ತರಿಸಿ ಕಡಿವಾರು ಹಾಕಿಬಿಟ್ಟೇನು ಮಗನೇ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿಮ್ಮ ಪ್ರಾಣ ಉಳಿಸಿಕೊಂಡು ಮನೆಗೆ ನಡೆ. ಇಲ್ಲದಿದ್ದರೆ ಮುಂದೆ ತೊಂದರೆ ಅನುಭವಿಸಲು ಸಿದ್ಧನಾಗು ಮಗನೇ. ತಮ್ಮ ಮಲ್ಯಾರಿ ಸುಮ್ನ ನಮ್ಮ ಗೌಡ್ರು ಹೇಳ್ದಂಗ ಹೊಲ ಕೊಟ್ಟು ಬಿಡ್ರಪ್ಪ, ಹೊಲ ಕೊಟ್ಟು ಬಿಡ್ರಿ. ಸುಮ್ಮನೆ ರಾಜಕೀಯದವ್ರು ಯಾಕೆ ಎದುರು ಹಾಕೊಂಡು ಸಾಯ್ತೀರಿ? ಈ ಮನುಷ್ಯನ ಜೀವನ ಇರುವುದು ಕೇವಲ 3 ದಿನದ ಸಂತಿ. ಈ ನನ್ನ ಸಂತೆಯಲ್ಲಿ ಬದುಕಬೇಕಾದರೆ ನ್ಯಾಯದಿಂದ ಬದುಕಬೇಕು ವಿನ ನಿನ್ನ ಹಾಗೆ ಅನ್ಯಾಯದಿಂದಲ್ಲ. ಎಂತ ಆಸ್ತಿಯನ್ನು ಮಾರಿ ನಿಮ್ಮ ಕೈ ಕೆಳಗೆ ಗುಲಾಂಗಿರಿಯಾಗಿ ಬದುಕುವ ಅವಶ್ಯಕತೆಯೂ ನನಗಿಲ್ಲ. ಏ ಬೈಲಣ್ಣ, ಯಾಕೆ ಸುಮ್ಮನೆ ನಮ್ಮ ಗೌಡ್ರನ್ನ ಎದುರಪ್ಪ ಸಾಯ್ತೀಯ? ಅಲ್ಲಪ್ಪ, ನಾನ ಇದ್ದಾಗೆ ಖುದ್ದಾಗಿ ಹೊಲ ಮಾರಿ ಹಯಾಗಿ ಜೀವನ ಸಾಯಿಸೋದನ್ನ ಅಂದಿನಿಂದ ನೀ ಯಾಕೆ ಹೊಲ ಕೊಡ್ಲಿಂತೀವೋ ಮೈಲಾರಪ್ಪ? ಪಡೆದಂತೆಪ್ಪ, ನೀನು ಒಳ್ಳೆಯ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದರೆ ಈ ರೀತಿ ಮಾತನಾಡುತ್ತಿರಲಿಲ್ಲ. ಪಾಪ, ಆ ತಾಯಿಗೆ ಗೊತ್ತು ನೀನು ಈ ತರ ಮೃಗನಾಗಿ ಹುಡ್ತೀಯ ಅಂತ. ಮೈಲಾರಪ್ಪ, ಈ ನಮ್ಮ ದೇಶದಲ್ಲಿ ಒಳ್ಳೆ ತಾಯಿ ಮಗನಾಗಿ ಬಾಳಬೇಕಾದರೆ ಕೈ ತುಂಬ ಹಣ ಸಂಪಾದನೆ ಮಾಡ್ಕೋಬೇಕು. ಅದನ್ನು ನೀನು ಮೊದಲು ತಿಳಿಬೇಕು. ಮತ್ತು ಈ ದೇಶದ್ರೋಹಿ, ದೇಶ ಕಾಯಲು ಸೈನಿಕ ಬೇಕು. ಅದೇ ದೇಶಕ್ಕೆ ಅನ್ನ ಹಾಕಲು ನಮ್ಮಂತ ರೈತರು ಬೇಕು. ಆ ರೈತರಿಗೆ ತುಂಡು ಭೂಮಿ ಆದರೂ ಬೇಕು. ಅದೇ ಭೂಮಿಯನ್ನು ನಿನ್ನ ಸ್ವಾರ್ಥಕ್ಕೋಸ್ಕರ ಮಾರುತ್ತೀಯಲ್ಲ ಮಗನೇ. ನೀನು ಒಬ್ಬ ರೈತನ ನಿನ್ನ ಜನ್ಮಕ್ಕೆ ಹೌದು, ಬೇಕಾದರೆ ನಮ್ಮ ಭೂಮಿ ಮೇಲೆ ರಕ್ತ ಸುರಿಸುತ್ತೇವೆ ವಿನ ನಾವು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಬಿಟ್ಟುಕೊಳ್ಳಲಾರೆವು. ಇದು ನಮ್ಮ ಪ್ರತಿಜ್ಞೆ. ಪ್ರತಿಜ್ಞೆ ಪ್ರತಿಜ್ಞೆ ಎಂದು ಪರಲೋಕಕ್ಕೆ ಸೇರಲು ಸಿದ್ಧರಾಗಿರುವೆ ಎಂದಾಗ ಇದೇ ನಮ್ಮ ರಾಜಕೀಯ ಕುತಂತ್ರದಿಂದ ನಮ್ಮನ್ನು ನೇಣಗಂಬಕ್ಕೆ ಹಾಕಿಸದಿದ್ದರೆ ನಾವು ರಾಜಕೀಯದ ಪುಂಡ ಪುರುಷೋತ್ತಮರೇ ಅಲ್ಲವೆಂದು ತಿಳಿದುಕೋ. ನೀವು ಹೂ ಎಂದರೆ ಸಾಕು, ಇವರ ಇಬ್ಬರ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಚಟ್ಟ ಕಟ್ಟಿ ಬಿಡುತ್ತೇನೆ. ಹೇಳಿ ಗೌಡ್ರೆ, ಹೇಳಿ. ತುಹಿಯಂತಲೇ ಎಕ್ಕುವ ನಾಯಿ ನನ್ನ ಮಗನೇ. ನಮ್ಮ ಚಟ್ಟ ಕಟ್ಟುವ ಮೊದಲು ನೆಟ್ಟಗೆ ನಿಲ್ಲುವುದನ್ನು ಕಲಿತುಕೊಳ್ಳೇ ತರಬೇತಿ ನನ್ನ ಮಗನೇ. ಈ ಸತ್ತ ಕೋಳಿಯನ್ನು ಕತ್ತರಿಸುವ ಒಂದು ಕಬ್ಬಿಣದ ಕೋಟ್ಲಿಯನ್ನು ಹಿಡಿದುಕೊಂಡು ಬಂದು ಅದಕ್ಕೆ ಅಂಜಿಕೆ ಹಾಕಿದರೆ ಹೆದರುತ್ತೇವೆ ಎಂದು ತಿಳಿದಿರುವೆ ಆ ಮಗನೇ. ಅದೆಂದಿಗೂ ಸಾಧ್ಯವಿಲ್ಲ. ಅವನು ನಾ ಅದಕ್ಕೆ ಮೊದಲೇ ಹೇಳಿದ್ದೀನ್ರಿ, ಅದಕ್ಕೆ ಮೊದಲೇ ಹೇಳಿ ನಾನು ಕೊಡ್ಲಿ ಮಸ್ಕೊಂಡ ಅಂತೇಳಿ. ನಾನು ಮಾತಂದ್ರೆ ಎಲ್ಲಿ ಕೇಳ್ತಾರ್ರಿ? ನಾನು ಮಾತಂದ್ರೆ ಎಲ್ಲಿ ಕೇಳ್ತಾರ ಇವ್ರು? ಮೈಲಾರಿ, ನೀನು ನಿಜವಾಗಲು ನಿನ್ನಪ್ಪನಿಗೆ ಹೊಟ್ಟಿದವನಾದರೆ ನಿಮ್ಮ ಹೊಲವನ್ನು ಉಳಿಸಿಕೊಂಡು ತೋರಿಸು ಮಗನೇ. ಇಲ್ಲದಿದ್ದರೆ ನೀನು ನಿನ್ನ ತಂದೆಗೆ ಹುಟ್ಟಿಲ್ಲವೆಂದು ನಾನು ನಿರೂಪಿಸಿ ತೋರಿಸುತ್ತೇನೆ ಮಗನೇ. ಬಾಯಿ ಬಿಗಿಡಿದು ಮಾತನಾಡಲೇ ಮಗನ. ನೀನು ನಿಜವಾಗಲೂ ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದವನಾದರೆ ಆ ನನ್ನ ಜಮೀನನ್ನು ಖರೀದಿ ಮಾಡಿ ತೋರಿಸು ಮಗನೇ. ಈ ನಿನ್ನ ರಾಜಕೀಯ ಪವರದಿಂದ ಇಲ್ಲ, ನೀನೊಬ್ಬ ಸೂರ್ಯ ಮಗ ಎಂದು ತಿಳಿದು ಸುಮ್ಮನೆ ಉಳಿದು ಬಿಡುವ
मैं गुंडा हूँ कातिल, जेल से भागा हुआ मुझे शराबत के खुफिया इबादों में मुझे कहता है बेदुनिया खलनायक। ಹೋಗು ಸೋಳೆ ಮಗನ ಹೋಗು, ನಾಳೆ ಸೂರ್ಯ ಮುಳುಗದರ ಒಳಗಾಗಿ ನಿನ್ನನ್ನು ನೇಮಕಂಬಕ್ಕೆ ಹಾಕಿಸದಿದ್ದರೆ ನನ್ನ ಹೆಸರು ಈ ರಂಗಾದಹಳ್ಳಿ ರಂಗೇಗೌಡನೇ ಅಲ್ಲ. ಬಲರಾಮ್, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಎಮ್ಮೆಲ್ಲೆ ನನ್ನ ಕೊಲೆ ಮಾಡಲಿಕ್ಕೆ ಬಂದಿದ್ದ ಮೈಲಾರಿ ಅಂತ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಾ. ನಾನು ಫೋನ್ ಮಾಡಿ ಹೇಳುತ್ತೇನೆ. ಓಕೆ? ಆಯ್ತು ಬಾಬಾ, ಈಗಲೇ ಹೋಗಿ ಬರುತ್ತೇನೆ. ಗೌಡ್ರ ಇನ್ನು ಮುಂದೆ ಹೆಂಗ್ ಬದುಕ್ತಾನ ಬದುಕಲ್ರಿ ಗೌಡ್ರ. ನೈರಿ ಹೋಗೋಣ. ಪರಮೇಶ್, ಹುಷಾರಿಂದ ಇಟ್ಕೋ. ಈಗ ಪೂರ್ತಿ ಹಣ ಬೇಡ್ರಿ, ಅರ್ಧ ನಿಮ್ಮ ಹತ್ರ ಇಟ್ಕೋರಿ, ಅರ್ಧ ಸಂಗೋಳಿಗೆ MSL ಸೇರಿ ಕುಡಿಯಕ್ ಹೋಗಲ್ಲ, ಅವಾಗ ಕೊಡೋಂತ. ನನ್ನ ಬೈಯ ಪರಮೇಶಪ್ಪ ಒಳ್ಳೆ ಕೊಡ್ತೆ ತಗೊಂಡ್ ಹೋಗಿ ಕೊಟ್ಟೋಣ ನೈರಿ ಹರಿಯಾಗ ದಾರಿ